ನಾಳಿನ ದಿವಸ ನಿನ್ನ ಗರಡಿ ಮನೆಗೆ ಬರಬೇನೆಂದು ಹೇಳಿ ಬರಬೇಕು ಸಹಜವಾಗಿ ಸುಂದರಿ ನಾನು ನಿನ್ನ ಹೋಗಿ ಬರಲೆ ಸಹಜವಾಗಿ ಸುಂದರಿ ಕೀಟಕ ಕೀಟಕ ಸದಾರಿ ಬಿಡು ಬಾ ದಾರಿ ಬಿಡು ಬರ ದಾರಿ ಬಿಡು ಅಲ್ಲಾ ಜೇ ಸಿದ್ದಪ್ಪ ಇವರು ಈ ನಾಟಕ ಸಂಘದ ಪರವಾಗಿ ಏ ಸುಂದರಿ ನಿನ್ನೆ ನಾನು ಆಡಿದ ಮಾತನ್ನು ಮನಸ್ಸಿಗೆ ಹಚ್ಚಿಕೊಳ್ಳಬೇಡ ಹಾಗಾದರೆ ನನ್ನ ಗರಡಿ ಗುಹೆಗೆ ಬರುವೆ ಆ ಸುಂದರಿ ಸಹಜವಾಗಿ ಬರಬೇನು संतोष नाले निन्न गरडि मनेगे बरवेनु राज्य बलोचने प्रिया
ಸ್ವರ್ಗದ ಪರಿಯುವುದಕ್ಕಾಗುವುದು ಆ ಸ್ವರ್ಗವೇ ನಿನಗೆ ದೊರೆಯುವುದು ನನ್ನ ಕಾಮಬಾಧೆಯಿಂದ ಕೊಲ್ಲಬೇಡ ಎನ್ನಿಗೆ ಜೀವ ರಕ್ಷಣೆ ನೀಡು ನಿನಗೆ ಸಗಮುಖದ ಬೇಡಿ ಕೇಳುವೆನ ಸಿಗಿ ಸುಬ್ರಾಂಗಮುಖಿ ಪ್ರಿಯರೇ ತಪ್ಪದೇ ಬರುವೆನು ಏನೆಂದು ಹೇಳಿದೆ ಏನೆಂದು ಹೇಳಿದೆ ಮಾತು ತಪ್ಪಬಾರದು ಸುಂದರಿ ಏನೆಂದು ಹೇಳಿದೆ ಕೊಟ್ಟ ಮಾತು ತಪ್ಪಬಾರದು ಕೊಟ್ಟ ಮಾತು ತಪ್ಪ ಎಷ್ಟು ಮಾತ್ರಕ್ಕೂ ನಿನ್ನನ್ನು ಮರೆಯಲಾರೇನು ಮರೆತು ಮಲಗಲಾರೇನು ಹೌದು ಸುಂದರಿ ಹೌದು
ಪ್ರಿಯ ಹಂಗಾರೆ ನಾನೇ
ಮಾತೆ ಆ ಕೀಚಕನ ಏನೆಂದು ಹೇಳಿದನ ಗೊತ್ತಾ ಏನಂದ್ರೆ ಅಂದ್ರ ಸುಂದರಿ ರಾಣಿಯ ಎಂದನು ಕೀಚಕ ರಾತ್ರಿ ನಾಯಕನು ಕೀಚಕನನ್ನು ಕೊಲ್ಲಲಾರೆ ಮತ್ತೆ ಯಾವ ರೂಪದಿಂದ ಹೋಗಬೇಕು ಸುಂದರಿ ನನ್ನ ಸೀರೆಯನ್ನು ನೀನು ಉಟ್ಟುಕೊಳ್ಳಬೇಕು ಹಾಗಾದ್ರೆ ಕೀಚಕನನ್ನು ಹೇಗೆ ಕೊಲ್ಲುವೆ ನನ್ನಂತ ಬಲಜ್ಜನ ಮುಂದೆ ಈ ರೀತಿ ಮಾತಾಡುವೆ ಸುಂದರಿ ಆಗಲ್ಲ ಕಾಂತ ಅದು ಹೇಗೆ ಸುಂದರಿ ನನ್ನ ಪಟ್ಟು ಪಿತಾಂಬರವನ್ನು ಉಟ್ಟುಕೊಂಡು ಎಷ್ಟು ಮಾತ್ರಕ್ಕೆ ಸಾಧ್ಯವಿಲ್ಲ ಸುಂದರಿ ಹೌದೇನು ಸುಂದರಿ ನನ್ನಂತೆ ವೇಷ ಧರಿಸಿಕೊಂಡು ಕೀಚಕನಲ್ಲಿಗೆ ಹೋಗಬೇಕು ನಿನ್ನ ಇಷ್ಟದಂತೆ ಆಗಲಿ ಸುಂದರಿ ಹಾಗಾದ್ರೆ ಸೀರೆಯನ್ನು ಉಟ್ಟುಕೊಳ್ಳುವೆಯಾ ಸಹಜವಾಗಿ ಸುಂದರಿ ಕುಳಿತುಕೋ ಶಿರವನ್ನು ಕರೆಯೋ ನೀ ಅವನ ಕೊಟ್ಟಿ
ನಿನಗೆ ಜಯವಾಗಲೆಂದು ಜಯದಾರುತಿಯನ್ನು ಬೆಳಗುವೆ. ನೀನು ನಿಷ್ಠದಂತೆ ಆಗರಿಸುಂದರೆ ಆ ಪೀಠವನ್ನು ಅಲಂಕರಿಸು. ಇವತ್ತಿಗೆ ನಿನ್ನ ನಮ್ಮ ಅಕ್ಕಯ್ಯ ಸೇವೆಯನ್ನು ಬಿಡಿಸಿದೆ,
ಎನ್ನ ಸತಿಯನ್ನು ಭಾವಿಸಿದೆ. ಎನ್ನ ಹತ್ತಿರಕ್ಕೆ ಸೇರೆ ರಾಣಿ ಕೆಟ್ಟವರಾರೆ ಎನ್ನಯ ಹರಗಿಣಿ. ಆಹೋ ವಿಟಾಶಿ ಕೊಮಣಿ ಆಶೇ ಸುಂದರಿ, ನಿನ್ನಂತ ಚೆಲುವ ಪುರುಷರು ಈ ಧಾರಣಿ ಮೇಲಿಲ್ಲ. ಸುಂದರಿ ನನ್ನಂತ ಸುಂದರ ಸ್ತ್ರೀಗಳನ್ನು ಎಲ್ಲಿಯಾದರೂ ನೋಡಿರುವೆಯಾ? ಸುಂದರಿ ನಿನ್ನ ರೂಪಕ್ಕೂ ಎನ್ನ ಚೆಲುವಿಕೆಗೂ ಬಹು ಈಡು ಜೋಡು. ಸುಂದರಿ ನಿನ್ನ ಇನ್ನು ನಿನ್ನ ಸಾಹಸ ಚಮತ್ಕಾರ ತೋರು ಎನ್ನ ಮನ ಸಂತೋಷ ಪಡಿಸಿ ಕೀಚಕಾಗ್ರಣಿ. ಆಶೇ ಕಂಗಾಡಿದೇವ ಅಂತ ನಿನ್ನ ವಚನ ರಸದ ಒಂದು ಕೇಳು ಎನ್ನ ಮನಸ್ಸಿಗೆ ಬಹಳ ಸಂತೋಷವಾಯಿತು. ಆಹಾ ಇದೇನು ಆಶ್ಚರ್ಯ, ಈ ಸ್ತ್ರೀಯರಿಗೆ ಕುಚಂದರವಿಲ್ಲವರು. ರಾಮನಷ್ಟು ದಿನಸಾಗಿ ಹೌದು ದೇವ. ಇದೇನು ಇದೇನು ಆಶ್ಚರ್ಯ ನಾರಿ ಮದನ ಕಾರಿ ವೀರ. ಆಹೇ ಮನೋಹರಿ ಪರಾಂಗರಂ ಬಯಸಿದ ಪಾಪಿಗೆ ಮೃದು ಕಠಿಣವಾಗುವುದು, ಸುಂದರ ಕುರೂಪವಾಗುವುದು. ನಾನೇನು ಮಾಡಲಿ ನಿಲ್ಲು ಕಾಂತ, ಎಲ್ಲಿಗೆ ಹೋಗುವೆ? ಮದನ ಕಟಾರಿ ಪಾಪಿ ಪರಹಂಗರ ಬಯಸಿದ ಪಾಪಿ ನಾನು ಧಾರೆ ಅಂದರೆ ನೀನು ಧಾರೆ ಬಂಡ ಹರ ಕ್ರಿಯರಾದ ಸೈರಿ ಅಂದ್ರ ಎರಡನೇ ಗಂಡ ದೇವ ಕೀಚಕನ ಬಯಸ್ರಾತಕ್ಕೆ
ಅತಿ ಜಾಗ್ರತೆಯಿಂದ ಯುದ್ಧಕ್ಕೆ ನಿನ್ನ ಭ್ರಷ್ಟ ತೂ ಪರಮ ಪಾಪಿಷ್ಠ ಅದೇ ಪ್ರಕಾರ ಯುದ್ಧಕ್ಕೆ ನಿನ್ನ ಕೀಚಕ ನಂಬ ದೃಷ್ಟ ಬಂಡಿ ಅಲ್ವಾ ಅಪ್ಪ ನಾ ಪುಟ್ಟ ಟೇಷನ್ ಕಂಡಿ